ಅಯ್ಯೋ ದೇವ್ರೆ ನಾನು ಬಂದಾಗಿಂದ ಉಪ್ಪಿಟ್ಟು ಮಾಡ್ತಿದೀಯಲ್ಲವ ಪುಟಿ ಉಪ್ಪಿಟ್ಟು ತಿಂದು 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 ಜೀವನ ಬೇಸತ್ತು ಹೋಗ್ಬಿಟ್ಟಿದೆ ಒಂಚೂರು ಖಾರ ಚಟ್ನಿ ಅನ್ನಂಗೆ ಆಮೇಲೆ ಒಂದು ರೊಟ್ಟಿ ಮಾಡ್ಕೊಟ್ಟು ಬಿಡವ ಪುಟಿ ಹೊಟ್ಟೆ ತುಂಬಾ ತಿಂದು ಬಿಡ್ತೀನಿ ಉಪ್ಪಿಟ್ಟು ಇನ್ನೊಂದು ತಿತ್ತು ತಿಂದ್ರು ನಾನು ಇವತ್ತು ವಾಂತಿನೇ ಮಾಡ್ಕೊಂತೀನಿ ನೋಡು ನನಗಂತೂ ಮೂರು ದಿನ ತಿಂದು ಸಾಕಾಗೋಗ್ಬಿಟ್ಟಿದೆ ನನಗಂತೂ ಇವತ್ತು ಉಪ್ಪಿಟ್ಟು ತಿನ್ನಕ್ಕಾಗಲ್ಲ ಕಣವ ಪುಟಿ ನಾನು ಊರಲ್ಲಿ ಇದ್ದಿದ್ರೆ ಎಂತ ಚೆನ್ನಾಗಿ ಒಳ್ಳೆ ರೊಟ್ಟಿ ಮಾಡ್ಕೊಂಡು ತಿಂದಿದ್ರೆ ಏನ್ ಚೆನ್ನಾಗಿರ್ತಿತ್ತು ಗೊತ್ತಾ ಬೇಡ ಕಣವ ನಿನ್ ಸಿಟಿ ಊಟ ನನಗ್ ಬೇಡ ಏನಾದ್ರೂ ಒಂಚು ಖಾರವಾಗಿ ಮಾಡ್ಕೊಡವ ಪುಟಿ ಅಮ್ಮ ನಿನಗೆ ಗೊತ್ತಲ್ವೇನೆ ಅಮ್ಮ ಶಮಂತ್ ಅವರು ಡಯಟ್ ಅಲ್ಲಿ ಇರ್ತಾರೆ ಅವರಿಗೆ ಡಯಟ್ ಫುಡ್ ಏ ಮಾಡ್ಕೊಡ್ಬೇಕು ಹಾಗಾಗಿ ಎವ್ರಿ ಡೇ ಮಾರ್ನಿಂಗ್ ಅವರಿಗೆ ಉಪ್ಪಿಟ್ಟು ತಿನ್ನೋದೇ ಅಭ್ಯಾಸ ಹಾಗಾಗಿ ಒಂದಿನ ಪುರಿ ಉಪ್ಪಿಟ್ಟು ಅವಲಕ್ಕಿ ಉಪ್ಪಿಟ್ಟು ಸಣ್ಣ ರವೆ ಉಪ್ಪಿಟ್ಟು ಬನ್ಸಿ ರವೆ ಉಪ್ಪಿಟ್ಟು ಹೀಗೆ ಬರೀ ಉಪ್ಪಿಟ್ಟನ್ನೇ ಮಾಡೋದು ಅಮ್ಮ ನಾನು ಮಧ್ಯಾಹ್ನ ಏನಾದ್ರೂ ಒಳ್ಳೆ ರುಚಿ ಸಾರ್ ಮಾಡ್ತೀನಿ ಅದ್ರಲ್ಲಿ ಊಟ ಮಾಡಿವಂತೆ ಇವಾಗ ಸದ್ಯಕ್ಕೆ ಒಂಚೂರು ಉಪ್ಪಿಟ್ಟೆ ತಿನ್ಕಳೆ ಅಮ್ಮ ಮಳೆ ಚಳಿಲಿ ಹೆಂಗವ ನಾನು ಉಪ್ಪಿಟ್ಟು ತಿನ್ನೋದು ಊರಲ್ಲಿದ್ದಿದ್ರೆ ಒಳ್ಳೆ ಏಡಿ ಮೀನ್ ಸಾರು ಆಮೇಲೆ ಒಣ ಮೀನ್ ಸಾರು ಹಾ ಕುಳ್ಳೆ ಸಾರು ಬೆಳಗ್ ಬೆಳಗ್ಗೆ ಹೆಚ್ಚಿರೋ ಕಳ್ಳೆ ಗೊಜ್ಜು ಮಾಡ್ಕೊಂಡು ರೊಟ್ಟಿ ಮಾಡ್ಕೊಂಡು ತಿಂದ್ರೆ ಹೆಂಗಿರುತ್ತೆ ಗೊತ್ತಾ ಏನ್ ಮಾಡೋದು ಇಲ್ಲಿ ಕೊಳಲೇನು ಸಿಗಲ್ಲ ಏಡಿನು ಸಿಗಲ್ಲ ಒಣಮೀನು ಸಿಗಲ್ಲ ಏನ್ ಬರೀ ಅದೇ ನುಗ್ಗೆಕಾಯಿ ಬೇಳೆ ಸಾರು ಮೂಲಂಗಿ ಬೇಳೆ ಸಾರು ಸೌತೆಕಾಯಿ ಬೇಳೆ ಸಾರು ಅಯ್ಯೋ ಇದನ್ನ ಹೆಂಗ್ ತಿನ್ನದವ ಹಳ್ಳಿ ಇದ್ದಿದ್ರೆ ಇದನ್ನೆಲ್ಲ ನಾವು ಮೂಸು ನೋಡ್ತಿರ್ಲಿಲ್ಲ ತಗ ನಾನ್ ಅಲ್ಲಿ ಇದ್ದಿದ್ರೆ ಒಳ್ಳೆ ರುಚಿ ರುಚಿ ಮಳೆಗಾಲದ ಮಲ್ನಾಡು ಅಡುಗೆನೆ ಮಾಡಿ ತಿನ್ಸ್ತಿದ್ದೆ ನಿಮ್ಗೆಲ್ಲ ನೀನು ತಾನೆ ಏನ್ ಮಾಡಕ್ಕಾಗುತ್ತೆ ಇಲ್ಲಿ ಏನು ಸಿಗಲ್ಲ ನನಗೆ ಇಷ್ಟ ಆಗಿರೋದು ಏನು ಸಿಗಲ್ಲ ನೀನ್ ಮಾಡಿದ್ ನನಗೆ ಏನು ಗಂಟ್ಲಲ್ಲಿ ಇಳಿಯಕ್ಕೆ ಆಗಲ್ಲ ಸಾರಿ ಕಣೆಯಮ್ಮ ನಿನಗ್ ಎಲ್ಲಾದ್ರೂ ಕಳಲೆ ಸಿಕ್ಕಿದ್ರೆ ಹೆಚ್ಚಿ ನೀರಲ್ಲಿ ನೆನೆಸಿ ಕ್ಯೂಚಿ ಕ್ಯೂಚಿ ತೊಳೆದು ತೆಗೆದು ಕಡಲೆ ಕಾಳು ಹಾಕೊಂಡು ಗೊಜ್ಜು ಮಾಡ್ಕೊಂಡು ರೊಟ್ಟಿ ಮಾಡ್ಕೊಂಡು ತಿಂದು ಬಿಟ್ರೆ ಯಾವ ಮಟನ್ ಚಿಕನ್ ಮೀನು ಮಾಂಸ ಏನು ಬೇಡ ಅದ್ರ ಮುಂದೆ ಅಷ್ಟು ರುಚಿಯಾಗಿರುತ್ತೆ ಇರೇ ಮಗಳೇ ಈಗಲೇ ನೋಡ್ಕೊಂಡು ಬರ್ತೀನಿ ಸಿಕ್ಕಿದ್ರೆ ಒಂದು ಕೆ ಜಿ ತಗೊಂಡೆ ವಾ ರೆಡಿ ಕಳಲೆ ಮಾಡ್ಕೊಂಡು ತಿಂದು ಮಜ್ಜಾ ಉಡಾಯಿಸ್ಬೋದು ಈ ಮಳೆಗಾಲದ ಕಳಲೆ ಅಂದ್ರೆ ಸೂಪರ್ ಕಳಲೆ ಕಳಲೆ ಅಯ್ಯೋ ಇಲ್ಲೇ ಯಾರೋ ಕೂಗ್ದಂಗಾಯ್ತಲ್ಲ ಎಲ್ಲೋಯ್ತು ಇವಯ್ಯ ಕೊಳಲೆ ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತು ನಾನು ಎಷ್ಟು ಆಸೆ ಮಾಡ್ಕೊಂಡು ಇನಿ ಸಿಗುತ್ತೆ ಅಂತ ಇಲ್ಲಿ ಬಂದು ನೋಡಿದ್ರೆ ಯಾರು ಕೊಳಲೆ ಮಾರ್ತಿಲ್ವಲ್ಲ ಭಗವಂತ ಮಿಸ್ ಆಗ್ಬಿಡುತ್ತೇನಪ್ಪ ಇವತ್ತು ಕೊಳಲೆ ಓ ಅಲ್ಲೇ ಒಂದು ಭಯ ಹೋಗ್ತಾ ಇದೆ ಏನಪ್ಪ ನಿಂತ್ಕ ನಿಂತ್ಕ ಅಯ್ಯೋ ಕೊಳಲೆ ಮಾರವಯ್ಯ ನಿಂತ್ಕಳಪ್ಪ ಹೇಳಿಮ್ಮ ಕೊಳಲೆ ಬೇಕಾ ನಿಮಗೆ ಅಯ್ಯೋ ದೇವ್ರೆ ಈ ಸಿಟಿಲಿ ಒಳ್ಳೆ ದೇವ್ರು ಸಿಕ್ತಂಗೆ ಸಿಕ್ಬಿಟ್ಟೆ ಕಣಪ್ಪ ನೀನ್ ಕೊಳಲೆ ಮಾರ್ಕೊಂಡ್ ಬಂದು ಹೆಂಗೆ ರೇಟು ಎಲ್ಲ ಫ್ರೆಶ್ ಫ್ರೆಶ್ ಕೊಳಲೆನಾ ಈ ತರ ಕೊಳಲೆ ಅವಾಗ ತಾನೆ ಕುಯ್ದು ಮನೇಲಿ ತಂದು ಹೆಚ್ಚಿಟ್ಟು ಮಾಡಬೇಕು ಜಾಸ್ತಿ ಗಂಟು ದಿನಗಟ್ಲೆ ದಿನ ಗಟ್ಟಲೆ ಹಂಗೆ ಇಟ್ಟರೆ ವಿಷ ಆಗೋಗ್ಬಿಡುತ್ತೆ ಯಾವಾಗ ತಂದಿದ್ದು ಕೊಳಲೆಯ ಬೆಳಗ್ಗೆ ತಾನೆ ಕೊಳಲೆ ಕಡ್ಕೊಂಡು ಬಂದಿರೋದು ಕಾಡಿಂದ ಎಷ್ಟು ಬೇಕು ಹೇಳಿ ಫ್ರೆಶ್ ಕೊಳಲೆ ಇದು ಅಷ್ಟು ಇಷ್ಟ ಅಲ್ಲ ನಿಮ್ಮ ಹತ್ರ ಎಷ್ಟು ಕೊಳಲೆ ಇದೆ ಅಷ್ಟು ನನಗೆ ಕೊಡಿ ಇದನ್ನೆಲ್ಲ ತಗೊಂಡು ಹೋಗಿ ಹೆಚ್ಚಿ ನೀರಲ್ಲಿ ಹಾಕಿ ಚೆನ್ನಾಗಿ ಕ್ಯೂಚಿಟ್ಟು ನಾಳೆ ಬೆಳಗ್ಗೆನೆ ರೊಟ್ಟಿಗೆ ಮಾಡ್ಕೊಂಡು ತಿಂದ್ಬಿಡ್ಬೇಕು ನಾನು ಅಯ್ಯೋ ನಮ್ಮ ಈಜಿ ಈಸಿಯಾಗಿ ಸಿಗುತ್ತೆ ಮನೆ ಮನೆ ಮುಂದೆ ಹಿಂಗೆ ಜನ ಮಾರ್ಕೊಂಡು ಹೋಗ್ತಿರ್ತಾರೆ ನಾವು ಹೆಂಗು ಹೆಂಗು ಕಾಡು ಕಡಿಕೆಲ್ಲ ಹೋಗಿ ಬೆಳಗ್ಗೆ ಬೆಳಗ್ಗೆ ಕೊಳವೆ ಎಲ್ಲ ಕಟ್ಕೊಂಡ್ ಬರ್ತೀವಿ ಇಲ್ಲಿ ಸಿಟಿಲಿ ಎಲ್ಲಿ ಕಡಿಯಕ್ಕೆ ಹೋಗಣ ಇಲ್ಲೆಲ್ಲೂ ಸಿಗಲ್ಲ ಹಂಗೆ ಆಸೆ ಆಗ್ಬಿಟ್ಟಿತ್ತು ಕೊಳವೆ ಬಗ್ಗೆ ಮಾತಾಡ್ತಿದ್ದೆ ನೀವು ನೋಡಿದ್ರೆ ಕೊಳಲೆ ಕೊಳಲೆ ಅಂತ ಕೂಕೊಂಡು ಹೋಗ್ತಿರೋದು ನೋಡಿ ನನಗೆ ಭಗವಂತನೇ ಕೆಳಗಡೆ ಇಳಿದು ಬಂದು ಕೊಳಲೆ ಮಾಡ್ತೀವಿ ನಿಂದಂಗ್ ಕುಡಿ ಕುಡಿ ಎಲ್ಲಾ ಪಾತ್ರದಲ್ಲಿ ಎಲ್ಲ ನನಗೆ ಕೊಟ್ಬಿಡಿ ನಾನೇ ತಗೊಂತೀನಿ ಎಷ್ಟಿ ನೀವೇ ಇಟ್ಕೊಳ್ಳಿ ಇನ್ನೂರು ಕೊಡಿ ಸಿಗುತ್ತೆ ಅಂದ್ರೆ ಸಂತೋಷನೇ ಸಂತೋಷ ನನಗೆ ಇವತ್ತು ಮಗಳು ಮನೆಗೆ ಬಂದಿದ್ದೆ ಕೊಳ್ಳೆ ಏಡಿ ಇದೆಲ್ಲ ಆಸೆ ಮಾಡ್ಕೊಂತಿದ್ದೆ ಅಯ್ಯೋ ಭಗವಂತ ರೋಡ್ ಅಲ್ಲಿ ವಯ್ಯ ಕೊಳ್ಳೆ ಅಂತ ಕೂಕೊಂಡು ಹೋಗದ ಸಿಟಿಲಿ ಓಡ್ ಬಂದು ಇರ ಬರ ಕೊಳ್ಳೆ ಎಲ್ಲ ನಾನೇ ತಗೋಬಿಟ್ಟೆ ಇವತ್ತು ಎಲ್ಲ ರೆಡಿ ಮಾಡಿ ನಾಳೆ ಬೆಳಗ್ಗೆ ರೊಟ್ಟಿ ಕೊಳ್ಳೆ ಗೊಜ್ಜು ನೋಡ್ತೀರಿ ಏನ್ ರುಚಿಯಾಗಿರುತ್ತೆ ಗೊತ್ತಾ ಇದು ಒಂದು ಮಲೆನಾಡಿನ ಐಕಾನಿಕ್ ಫುಡ್ ಗೊತ್ತಾ ಜಜ್ಜಿ ಬೇಯಿಸಿ ಇಟ್ಕೊಳ್ಳದೆ ಅದನ್ನ ಜಜ್ಜಿ ಜಜ್ಜಿ ಒಂದ್ ತರ ಸಾರ್ ಮಾಡ್ಬೋದು ಆಮೇಲೆ ಎಳೆದ್ನೆಲ್ಲ ಸಣ್ಣ ಕುಚ್ಚಿ ಕುಚಿ ಕುಚ್ಚಿ ಎತ್ತಿಟ್ಟು ನೀರಲ್ಲಿ ಕಲಸಿ ಆಮೇಲೆ ಅದನ್ನ ಪೊಲೀಯ ಮಾಡ್ಬೋದು ಬೆಳಗ್ಗೆ ಓ ಬಹಳ ಚೆನ್ನಾಗಿರುತ್ತೆ ಮರ್ರೆ ಇವತ್ತು ಕಳಲೆ ಊಟ ಸಕ್ಕತ್ತಾಗಿರುತ್ತೆ ನಿಮ್ಗೂ ಎಲ್ಲರೂ ಕಡಲೆ ಸಿಗುತ್ತಾ ಅಂತ ಕೇಳಿ ನೋಡ್ ತಗೊಂಡು ತಿನ್ನಿ ಈ ಸೀಸನ್ ಮಳೆ ಸೀಸನ್ನು ತಂಡಿ ಸೀಸನ್ ಅಲ್ಲಿ ಕಳುಲೇ ತಿನ್ಬೇಕಂತೆ ಒಳ್ಳೇದು ಹೊಟ್ಟೆನೆಲ್ಲ ಶುದ್ಧ ಮಾಡುತ್ತಂತೆ ಕಳಲೆ ಹಂಗಂತಾಯಿ ಸ್ವಲ್ಪ ಹೀಟ್ ಈ ವೆದರಿಗೆ ಸೂಟ್ ಆಗುತ್ತೆ ನೋಡಿ ಹಂಗಾಗಿ ನಿಮ್ಗೆಲ್ಲಾರು ಕಳಲೆ ಸಿಕ್ಕಿದ್ರೆ ಖಂಡಿತ ಮಾಡ್ಕೊಂಡ್ ತಿನ್ನಿ ಬಹಳ ಒಳ್ಳೇದು ಸರಿ ಹಂಗಾರೆ ವಿಡಿಯೋನ ಬೇಗ ಲೈಕ್ ಮಾಡ್ಬಿಡಿ ಹಂಗೆ ಶೇರ್ ಮಾಡ್ಬಿಟ್ಟು ಆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಬಿಡಿ Thank you.